ಸುಪ್ನಾದಿ ಅಂದ್ರೆ ಸತ್ತೋಗ್ತೇನೆ ಅಂತ ಹೆದರಿಸ್ತಿದ್ಯಾ? ನಿನ್ನ ಮಾತು ಕೇಳಿ ನನ್ನ ಮನಸ್ಸು ಕರಗಿ ಅಯ್ಯೋ ಇನ್ ಮುಂದೆ ಗಂಗಾ ಗೌರಿ ಸಂವಾದ ಬೇಡ ಅಂತ ನಾ ಹೇಳ್ಬೇಕು. ನೀನು ಗಂಗಾ, ನಾನು ಗೌರಿ, ಅವರು ನೀಲಕಂಠ. ಏಯ್, ಆ ಪಾರ್ವತಿ ಹುಚ್ಚಿ. ಗಂಗನ ತಲೆ ಮೇಲಿಟ್ಕೊಂಡು ನೀಲಕಂಠ ಕುಳಿತಿರೋದನ್ನ ನೋಡ್ಕೊಂಡು ಸುಮ್ಮನೆ ಇದ್ಲು. ಆದ್ರೆ ನಾನು ಆ ಥರ ಅಲ್ವೇ, ನಿಮ್ಮ ಬಯಲಾಟ ನೋಡ್ಕೊಂಡಿರೋಕೆ. ಲೇಯ್, ನೀಲಕಂಠನಿಗೆ ನಾನು ಮನಸ್ಸು ಕೊಟ್ಟಿದ್ದಕ್ಕೆ ಅವನು ನನ್ನ ಗಂಡ. ಅದೇ ಮನಸ್ಸಿನಿಂದ ತೆಗೆದು ಹಾಕಿದ್ರೆ ನಮ್ಮನೆ ಕೆಲಸ ಮಾಡೋ ಕೂಲಿ ಗುಲ್ಲಾಮ. ಹೇಳಿ ನಾಯರ ಸಾಹೇಬ್ರೆ. ಏನು ಪತ್ರ ಎಲ್ಲ ತಯಾರಾಯ್ತಾ? ಬಹಳ ಸಂತೋಷ, ಬಹಳ ಸಂತೋಷ. ಸಹಿ ಮಾಡೋದು ಒಂದೇ ಬಾಕಿನಾ? ಯಾವಾಗ ಬರ್ತೀರಾ? ನಾಳೆ ಬರ್ತೀರಾ? ಬನ್ನಿ ಬನ್ನಿ ಬನ್ನಿ, ಒಳ್ಳೇದು. ದೊಡ್ಡಪ್ಪ, ಎಲ್ಲಿ ಬಾಯಿ ತೆಗಿರಿ. ಏನಮ್ಮ ವಿಶೇಷ? ಮೊದಲು ಬಾಯಿ ತೆಗಿರಿ. ವಿಷಯ ನೋಡಿ ಹೇಳಮ್ಮ. ನಾನ್ ತಾಯಿ ಆಗ್ತಿದ್ದೀನಿ. ಹೌದು ಕಂದ, ಇವತ್ ನಿಮ್ಮಪ್ಪ ಅಮ್ಮ ಬದುಕಿದ್ರೆ ಎಷ್ಟು ಸಂತೋಷ ಪಡ್ತಾ ಇದ್ರು. ದೇವರ್ ನಿಂಗೆ ಒಳ್ಳೇದ್ ಮಾಡ್ಲಮ್ಮ. ಗೌರಿ ರಂಗಿ, ಒಂದ್ ಲೋಟ ನೀರ್ ತಗೊಂಡ್ ಬಾ, ಬಂದೇ ಬಾ. ಗೌರಿ, ಇಷ್ಟೊತ್ತು ಚೆನ್ನಾಗಿದ್ಯಲ್ಲ, ಏನಾಯ್ತಮ್ಮ? ಈ ಮಾತ್ರ ಯಾಕೆ ಮತ್ತೆ ಗೊತ್ತಾಯ್ತೀಯಾ? ನನ್ ಕ್ಷಮಿಸಿ ದೊಡ್ಡಪ್ಪ, ಈ ಮನೇಲಿ ತೊಟ್ಲು ಕಟ್ಟೋಕಾಗಲ್ಲ. ನಾನು ತಿಂಗಳು ತಪ್ತಿರೋದು ಇದು ಮೊದಲನೇ ಸಲ ಅಲ್ಲ. ಏನು ಹೇಳ್ತಿದ್ದೀಯಮ್ಮ? ಹೌದು ದೊಡ್ಡಪ್ಪ, ಮೊದಲನೇ ಮಗು ನನ್ನ ನೀಲಕಂಠನ ಬಲವಂತದಿಂದ ಹೊಟ್ಟೆಲೆ ಸಾಯಿಸ್ಬಿಟ್ಟೆ. ನಾನು ತಿಂಗಳು ತಪ್ಪಾಗ್ಲಿಲ್ಲ, ಈ ತರ ಮಾತ್ರೆ ತಿನ್ಸಿ ನಾನು ಬಸರಾಗೋದನ್ನೇ ತಪ್ಪಿಸಿದ್ದಾರೆ. ಅವನು ಹೇಳ್ಬಿಟ್ರೆ ನೀನ್ ಮಾಡ್ಬೇಕಾ? ಅವ್ರು ಹೇಳ್ದಾಗೆ ಕೇಳದೆ ಹೋದ್ರೆ ತುಂಬಾ ಹಿಂಸೆ ಕೊಡ್ತಾರೆ. ಮನೆ ಮರ್ಯಾದೆ ಹಾಳಾಗ್ಬಾರ್ದು ಅಂತ ಕರುಣ್ಣ ನೆರಡು ಮಾಡ್ಕೊಂಡು ಬದುಕ್ತಾ ಇದ್ದೇನೆ. ನನಗ್ ನಿಮ್ಮನ್ ಬಿಟ್ರೆ ಬೇರೆ ಯಾರು ಇಲ್ಲ ದೊಡ್ಡಪ್ಪ. ಅವ್ರು ಬಂದ್ರು. ಏನ್ ನೀಲಕಂಠ, ಕರು ಹಸಿವಿನಿಂದ ಕೂಗಿದ್ರೆ ಹಸುನ್ ಕರ್ಕೊಂಡ್ಬಂದು ಅದಕ್ಕೆ ಹಾಲು ಕುಡಿಸಿ ಸಮಾಧಾನ ಮಾಡ್ತಿದ್ ನೀನು? ನಿನ್ನ ವಂಶದ ಕುಡಿನೇ ಕೊಲ್ಲೋ ಅಂತ ಮನಸ್ಸಾದ್ರೂ ಹೇಗೆ ಬಂತು? ಯಜಮಾನ್ರೆ, ನಾನ್ ತಪ್ಪು ಮಾಡ್ಬಿಟ್ಟೆ. ನೋಡು, ನಿನಗೆ ನನ್ನ ಮೇಲೆ ಗೌರವ ಇರೋದೆ ಆದ್ರೆ ಇನ್ಮೇಲಿಂದ ಇಂಥದ್ದೆಲ್ಲ ಈ ಮನೇಲಿ ನಡೀಕೂಡ್ದು. ನಾಟಕ ಮದುವೆಯಾಗಿ ಇಷ್ಟು ದಿನ ಆದ್ರೂ ಮಕ್ಕಳಾಗದಿರೋ ಬಂಜೆ ಅಂತ ಊರವರೆಲ್ಲ ನನ್ನ ಆಡ್ಕೋಬಾರ್ದಲ್ವಾ? ಅದಕ್ಕೆ ಇಲ್ದೇ ಇರೋ ಹೊಟ್ಟೆನ ಬರೆಸ್ಕೊಂಡೆ, ಹುಟ್ಟದೆ ಇರೋ ಮಗುನ ಸಾಯಿಸ್ಬಿಟ್ಟೆ. ಈಗ ನಮ್ ದೊಡ್ಡಪ್ಪ ನಿಮ್ಮ ಹೆಸರಿಗೆ ಆಸ್ತಿನ ಬರೆಯಲ್ಲ. ಏನು, ಏನ್ ಹೇಳ್ತಾ ಇದೀಯ ನೀನು? ಹುಟ್ಟೋ ಮಗುನ ಸಾಯಿಸೋ ಅಂತ ಕಟುಕ ನನ್ನ ಮಗ, ಅವನ ಮೇಲೆ ಇಂಥ ಅಪವಾದ ಹೊರಿಸೋ ದುರ್ಬುದ್ಧಿ ಅವಳಿಗೆ ಯಾಕೆ ಬಂತು? ಅವ್ವ, ಈಗ್ಲಾರು ನಿಮ್ಮ ಮಠ ಬಿಟ್ಬಿಟ್ಟು ಉಕ್ಕೋಗ್ತೀರಾ ಹಾಲ್ನ ಒಂದ ಒಲೆ ಮೇಲಿಂದ ನಾರ ಇಳಿಸಿ, ಇಲ್ಲ ನೀರಾರ ಹಾಕಿ, ಇಲ್ಲಾಂದ್ರೆ ಎಲ್ಲ ಬೆಂಕಿ ಪಾಲಾಗುತ್ತದೆ ಹೇಳಿ. ದುಡ್ಡಿನ ಮತದಲ್ಲಿ ಬೆಳೆದ ಅವಳು ಯಾರ ಮಾತು ಕೇಳಲ್ಲ ಬಗ್ಗಲ್ಲ. ನನ್ನಿಂದಾನೇ ಇಷ್ಟೆಲ್ಲ ಆಯ್ತು ಅಂತ ಗಂಗಾ ದಿನ ಕಣ್ಣೀರ್ ಹಾಕ್ತಿರೋದನ್ನ ನೋಡಕ್ಕಾಗ್ತಿಲ್ಲ. ಅವಳೇನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋದ್ ಮುಂಚೆ ನಾನೇ ಹೋಗ್ಬಿಟ್ರೆ ಒಳ್ಳೇದು. ಬಾರೆ ನನ್ನ ಸವತಿ ರಾಣಿ ಬಾ, ಸದ್ಯ ನಿನ್ನ ದರಿದ್ರ ಕಾಲನ
ಈ ಮನೇಲಿ ಇಡ್ಲಿಲ್ಲ ಅನ್ಕೊಂಡಿದ್ದೆ, ಇಟ್ಟು ಬಿಟ್ಯಾ? ನನ್ನ ಗಂಡನ ಬಿಟ್ರೆ ಬೇರೆ ಯಾರು ಸಿಗ್ಲಿಲ್ವಾ? ನಿನ್ನ ಗಂಡನಿಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಸುಮ್ ಸುಮ್ನೆ ಅವ್ರನ್ನ ಅಪಾರ್ಥ ಮಾಡ್ಕೋಬೇಡಿ ಅಂತ ಬುರಡೆ ಮಾತಾಡಕ್ ಬಂದ್ಯಾ? ಕುಲಿಗೆಟ್ಟವಳೆ, ಇಲ್ಲ ಒಂದೆರಡು ಲಕ್ಷ ಕೊಟ್ಬಿಡಿ, ನಿಮ್ ಗಂಡನ ನಿಮ್ಗೆ ಬಿಟ್ಕೊಟ್ಬಿಡ್ತೀನಿ ಅಂತ ವ್ಯಾಪಾರ ಕುದುರ್ಸಕ್ ಬಂದ್ಯಾ? ನಾ ಚಿಕ್ಕೆಟ್ಟವಳೆ, ನನಗೂ ನಿಮ್ಗಿಂತ ಚೆನ್ನಾಗಿ ಮಾತಾಡಕ್ ಬರುತ್ತೆ. ನೀವ್ ತಿಳ್ಕೊಂಡಿರೋ ಹಾಗೆ ನನಗೂ ನೀಲ್ಕಂಠಂಗೂ ಸಂಬಂಧ ಇದ್ದಿದ್ರೆ ನಮ್ಮನ್ ಯಾರು ಬೇರೆ ಮಾಡಕ್ ಆಗ್ತಿರ್ಲಿಲ್ಲ. ಅವ್ರನ್ನ ಎಂಥ ಪರಿಸ್ಥಿತಿಲಿ ಕಾಪಾಡಿದ್ರು ಅಂತ ನಿಮಗ್ ಗೊತ್ತಿಲ್ಲ. ಅವ್ರ ಸಹಾಯ ಮಾಡದೆ ಹೋಗಿದ್ದಿದ್ರೆ ನನ್ನ ಬದುಕು ಕಾಮಕರ ಕಾಲ್ ಕೆಳಗ್ ನರಳಿ ನಾಶ ಆಗ್ತಿತ್ತು. ಆ ಮನುಷ್ಯನ ಸಂಸಾರನ ಉಳಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ದೇವ್ರಂತ ನೀಲ್ಕಂಠನ್ ಮೇಲೆ ಅನುಮಾನ ಪಟ್ಟು ನಿಮ್ ಸಂಸಾರನ ಹಾಳು ಮಾಡ್ಕೋಬೇಡಿ, ನಾನ್ ದೂರ ಹೊರಟೋಗ್ತೀನಿ. ನಿಂತ್ಕೊಳೆ ಸುಪ್ನಾ. ಅಂದ್ರೆ ಸತ್ತೋಗ್ತೀನಿ ಅಂತ ಹೆದರಿಸ್ತಿದ್ಯಾ? ನಿನ್ನ ಮಾತು ಕೇಳಿ ನನ್ನ ಮನಸ್ಸು ಕರಗಿ ಅಯ್ಯೋ ಇನ್ ಮುಂದೆ ಗಂಗಾ ಗೌರಿ ಸಂವಾದ ಬೇಡ ಅಂತ ನಾ ಹೇಳ್ಬೇಕು. ನೀನು ಗಂಗಾ, ನಾನು ಗೌರಿ, ಅವರು ನೀಲ್ಕಂಠ. ಏಯ್ ಆ ಪಾರ್ವತಿ ಹುಚ್ಚಿ, ಗಂಗನ ತಲೆ ಮೇಲಿಟ್ಕೊಂಡು ನೀಲಕಂಠ ಕುಳಿತಿರೋದನ್ನ ನೋಡ್ಕೊಂಡು ಸುಮ್ಮನೆ ಇದ್ಲು. ಆದ್ರೆ ನಾನು ಆ ಥರ ಅಲ್ವೇ ನಿಮ್ಮ ಬಯಲಾಟ ನೋಡ್ಕೊಂಡಿರೋಕೆ? ಲೇಯ್, ನೀಲಕಂಠನಿಗೆ ನಾನು ಮನಸ್ಸು ಕೊಟ್ಟಿದ್ದಕ್ಕೆ ಅವನು ನನ್ನ ಗಂಡ, ಅದೇ ಮನಸ್ಸಿನಿಂದ ತೆಗೆದು ಹಾಕಿದ್ರೆ ನಮ್ಮನೆ ಕೆಲಸ ಮಾಡೋ ಕೂಲಿ, ಗುಲ್ಲಾಮ, ನಾಯಿ. ನೀನು ಒಬ್ಳು ಸಂಸ್ಕಾರವಂತ ಹೆಣ್ಣು ಅಂತ ಇಷ್ಟೊತ್ತು ಮರ್ಯಾದೆ ಕೊಟ್ಟೆ ನೋಡು, ಅದು ನನ್ ತಪ್ಪು. ಹೆಂಡತಿನ್ ಬಿಟ್ಟನು ಕೂಲಿ ನಾಲಿ ಮಾಡಿ ಬದುಕ್ತಾನೆ, ಗಂಡನ್ ಬಿಟ್ಟು ಹೆಣ್ಣು ಬೀದಿ ನಾಯಿ ತರ ತಿರುಗ್ಬೇಕಾಗತ್ತೆ. ಹೆಣ್ಣಿಗಿರ್ಬೇಕಾದ ಒಳ್ಳೆ ಗುಣಗಳನ್ನ ತಿಪ್ಪೆಗೆಸ್ತು ಕತ್ತಲಿರೋ ತಾಳಿನ ಕಾಲ್ಕಸ ಮಾಡ್ಕೊಂಡಿರೋ ನೀನು ಒಂದು ಹೆಣ್ಣು. ಏನಂದ್ರೆ ನನ್ನ ಮನೆಗೆ ಬಂದು ನನಗೆ ಎದುರಾಡ್ತೀಯ? ಎಂಜಲ್ ಕಾಸಲ್ಲಿ ಬದುಕಿರೋ ನಿನಗೆ ಇಷ್ಟು ಪಪ್ಪಿರ್ಬೇಕಾದ್ರೆ ನನಗಿದೆ ಅಷ್ಟಿರ್ಬೇಡ. ಇನ್ನೊಂದು ಸಾರಿ ನನ್ನ ಮನೆ ಹೊಸಲು ತುಳಿದ್ರೆ